ಎಸ್ ಜಾನಕಿ ಎನ್ನುವ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ ಸ್ನೇಹಿತರೆ. ಹೌದು, ಕರ್ನಾಟಕದ ಕೋಟ್ಯಾನುಗಟ್ಟಲೆ ಸಿನಿ ಪ್ರಿಯರಿಗೆ ಎಸ್ ಜಾನಕಿ ಯಾರೆಂದು ಗೊತ್ತು. ನಾವೆಲ್ಲರೂ ಸಣ್ಣವರಿರುವಾಗ ಮಧ್ಯಾಹ್ನ 1:30ಕ್ಕೆ ರೇಡಿಯೋಯಲ್ಲಿ ಚಿತ್ರಗೀತೆಗಳು ಬಂದಾಗ ಹಿನ್ನೆಲೆ ಗಾಯಕರು ಎಸ್ ಜಾನಕಿ ಎನ್ನುವ ಒಂದು ಶಬ್ದ ನಮ್ಮೆಲ್ಲರಿಗೂ ಕೇಳಿಸ್ತಾ ಇತ್ತು. ಆ ಒಂದು ಶಬ್ದ ಆಂಧ್ರ ಪ್ರದೇಶದ ಗುಂಟೂರು ಜಿಲ್ಲೆಯ ಪಲ್ಲಪಟ್ಟಲ ಎಂಬ ಗ್ರಾಮದಲ್ಲಿ ಜನಿಸಿದಂಥ ಪ್ರತಿಭೆ. 1938ನೇ ಇಸ್ವಿಯಲ್ಲಿ ಜನನ. ಮುಂದೆ ಹಿನ್ನೆಲೆ ಗಾಯಕರಾಗಿ ಕನ್ನಡ, ತೆಲುಗು, ತಮಿಳು, ಹಲವಾರು ಹಿಂದಿ, ಹಲವಾರು 17 ಭಾಷೆಗಳಲ್ಲಿ ಕೂಡ ಅವರ ಒಂದು ಗಾನ ಕೋಗಿಲೆ ಹಾಡನ್ನು ಹಾಡಿದ್ದಾರೆ. ಅಂಥ ಪ್ರತಿಭೆಯನ್ನು ನಾವು ಇವತ್ತು ಕಳೆದುಕೊಂಡಿದ್ದೀವಿ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಗಾಯನ ನಮ್ಮ ಮುಂದೆ ಕೇಳಿಸ್ತಾ ಇರುತ್ತೆ. ಅದಕ್ಕಾಗಿ ಅವರನ್ನು ನಾವು ಗಾನ ಕೋಗಿಲೆ ಎಂದು ಕರೆಯೋದು. ಅಂಥ ಗಾನ ಕೋಗಿಲೆ ಆತ್ಮಕ್ಕೆ ಶಾಂತಿ ಸಿಗಲಿ ಎನ್ನುವುದೇ ನಮ್ಮ ಆಶಯ. ಮತ್ತೊಮ್ಮೆ ಅವರಿಗೆ ನಮ್ಮ ನುಡಿ ನಮನ.